ಹಾಯ್, ವೆಲ್ಕಮ್ ಟು ಚಿನ್ನಾರಿ ವನಿತ ಯೂಟ್ಯೂಬ್ ಚಾನಲ್. ನಾವಿವತ್ತು ರೈನಿ ಸೀಸನ್ ಆಕ್ಟಿವಿಟಿ ಮಾಡೋಣ. ವೆಯ್ಟ್ ಶೀಟ್, ಸ್ಕೆಚ್ ಪೆನ್, ಗ್ಲೂ ಮತ್ತೆ ಕೋಟ್ ಬೇಕು. ಸ್ಟಾರ್ಟ್ ಮಾಡೋಣ. ಹಾಕಿ ತಗೊಂಡು ಸ್ಟಿಕ್ ಮಾಡಬೇಕು. ಈಗ ನಮಗೆ ಕ್ಲೌಡ್ಸ್ ರೆಡಿ ಆಯ್ತು. ರೈನ್ ಡ್ರಾಪ್ಸ್ ಮಾಡೋಣ. ಈಗ ಕಲರ್ ಮಾಡೋಣ. ರೈನ್ ಡ್ರಾಪ್ಸ್ ರೆಡಿ ಆಗಿದೆ. ಈಗ ಅಂಬ್ರೆಲ್ಲಾ ಮಾಡೋಣ. ಅದಕ್ಕೆ ಕಲರ್ ಶೀಟ್ ಬೇಕು. ಈ ಥರ ಫೋಲ್ಡ್ ಮಾಡಿ ಈ ಥರ ಬರುತ್ತೆ. ಮಿಡಿಲ್ ಫೋಲ್ಡ್ ಮಾಡಿ ಅಂಬ್ರೆಲ್ಲಾನ ಸ್ಟಿಕ್ ಮಾಡಿ. Rainy season is rainy coat. In rainy season, orange we use umbrella.